ಮಿನಿಟ್ಸ್ 30 ನ್ಯೂಸ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ, ನನ್ನ ಜೊತೆ ಇದ್ದಾರೆ ನಾನು ನವಿತಾ ಜೈನ್. ನಾಳೆ ಇಡೀ ಭಾರತ ಬಂದ್ ಆಗಲಿದೆ. ರೈತರು ಕೊಟ್ಟಿರುವಂತಹ ಭಾರತ್ ಬಂದ್ಗೆ ಕರೆ ಕೊಟ್ಟಿರುವಂತಹ ರೈತರು ಕರೆ ಕೊಟ್ಟಿರುವಂತಹ ಭಾರತ್ ಬಂದ್ಗೆ ಯಾವ್ಯಾವ ಸಂಘಟನೆಗಳು ಯಾರ್ಯಾರು ಬೆಂಬಲವನ್ನು ವ್ಯಕ್ತಪಡಿಸಲಿದ್ದಾರೆ, ಭಾರತ್ ಬಂದ್ನ ರೂಪುರೇಷೆ ಯಾವ ರೀತಿ ಇರಲಿದೆ ಅನ್ನೋದರ ಜೊತೆಗೆ ಇನ್ನುಳಿದ ಮೇಜರ್ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕೊರೋನಾ ವಿಚಾರದಲ್ಲಿ ರಾಜ್ಯದ ಆರೋಗ್ಯ ಸಚಿವರು ಶಾಕಿಂಗ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ ಕೊನೆಯಲ್ಲಿ ಅಥವಾ ಜನವರಿಯಲ್ಲಿ ಕೊರೋನಾ ಎರಡನೇ ಅಲೆ ಬರುವ ಮುನ್ಸೂಚನೆ ಇದೆ ಅಂತ ಆರೋಗ್ಯ ಸಚಿವ ಸುಧಾಕರ್ ಕಲಾಪದಲ್ಲಿ ತಿಳಿಸಿದ್ದಾರೆ. ಕೊರೋನಾ ಎರಡನೇ ಅಲೆ ಎದುರಿಸಲು ಸರ್ಕಾರ ಸಿದ್ಧವಾಗಿದೆ. ಈಗಾಗಲೇ ಅನೇಕ ಸಭೆ ಸಮಾಲೋಚನೆ ಮಾಡಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಜನರು ಸರ್ಕಾರದ ಜೊತೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಕೃಷಿ ಕಾಯ್ದೆ ವಿರೋಧಿಸಿ ಕರೆ ಕೊಟ್ಟಿರೋ ಭಾರತ್ ಬಂದ್ಗೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಭಾರತ್ ಬಂದ್ ನಡೆಯಲಿದ್ದು ರಾಜ್ಯದಲ್ಲೂ ಭಾರತ್ ಬಂದ್ಗೆ ವ್ಯಾಪಕ ಬೆಂಬಲ ಸಿಕ್ಕಿದೆ. ನಾಳೆ ಬೆಂಗಳೂರಿನಾದ್ಯಂತ ರಸ್ತೆ ತಡೆ ನಡೆಸಲು ರೈತರ ಐಕ್ಯ ಹೋರಾಟ ಸಮಿತಿ ನಿರ್ಧಾರ ಮಾಡಿದೆ. ಬೆಂಗಳೂರು ನಗರದಲ್ಲಿ ರಾಷ್ಟೀಯ ಹೆದ್ದಾರಿ ತಡೆ ಮಾಡುವುದಾಗಿ ರೈತ ನಾಯಕ ಕುರುಬೂರು ಶಾಂತಕುಮಾರ್ ಮಾಹಿತಿ ಕೊಟ್ಟಿದ್ದಾರೆ. ಮೌರ್ಯ ಸರ್ಕಲ್ನಲ್ಲಿ ಪ್ರತಿಭಟನಾ ಸಭೆ ಮಾಡುವುದಾಗಿ ತಿಳಿಸಿದ್ದಾರೆ. ನಾಳಿನ ಬಂದ್ಗೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಬೆಂಬಲ ಕೊಟ್ಟಿದೆ. ನಾಳಿನ ಬಂದ್ ಕೈಬಿಡುವಂತೆ ಸಿಎಂ ಬಿಎಸ್ವೈ ರಾಜ್ಯದ ರೈತರಲ್ಲಿ ಮನವಿ ಮಾಡಿದ್ದಾರೆ. ಹಳ್ಳಿಯ ರೈತರುಗಳು ತಮ್ಮ ತಮ್ಮ ಗ್ರಾಮದ ಮುಂದಕ್ಕೆ ಹಾದು ಹೋಗುವಂಥ ರಸ್ತೆಗಳಲ್ಲಿ ಎತ್ತಿನ ಗಾಡಿ ಜನ ಜಾನುವಾರುಗಳನ್ನು ನಿಲ್ಲಿಸುವ ಮೂಲಕ ರಸ್ತೆ ತಡೆ ಚಳುವಳಿಗಳನ್ನು ಮಾಡ್ತಾರೆ. ಈ ಮೂಲಕ ಎಲ್ಲ ವಾಹನ ಸೌಲಭ್ಯಗಳು ನಿಲ್ತವೆ. ಹಳ್ಳಿಯ ರೈತರುಗಳು ತಮ್ಮ ತಮ್ಮ ಗ್ರಾಮದ ಮುಂದಕ್ಕೆ ಹಾದು ಪ್ರಧಾನಿಯವರೇ ಕರೆದು ಅವ್ರನ್ನ ಕನ್ವಿನ್ಸ್ ಮಾಡೋ ಎಲ್ಲ ಪ್ರಯತ್ನ ಮಾಡಿದ್ದಾರೆ, ಹಠ ಮಾಡ್ತಾ ಇದ್ದಾರೆ. ಇದಕ್ಕೆ ಅರ್ಥವಿಲ್ಲ ಈ ಥರ ಬಂದ್ ಮಾಡುವಂಥದ್ದು. ಸುಮ್ಮನೆ ಜನರಿಗೆ ತೊಂದರೆ ಆಗುತ್ತೆ ಇಡೀ ದೇಶದಲ್ಲಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಚರ್ಚೆ ಮಾಡಿ ಪ್ರಧಾನಿಯವ್ರ ಜೊತೆಗೆ. ರೈತರ ಪರವಾಗಿರುವಂಥ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ, ಮಾತುಕತೆ ಮೂಲಕ ಏನೈತೆ ಸಮಸ್ಯೆ ಹಂತ ಹಂತ ಬಗೆಹರಿಸ್ಕೊಳ್ಳೋಣ. ಈ ರೀತಿ ಕಟು ನಿರ್ಧಾರಕ್ಕೆ ಬರುವಂಥದ್ದು ಅಗತ್ಯ ಇಲ್ಲ, ಜನರಿಗೆ ಇದರಿಂದ ತೊಂದರೆ ಆಗುತ್ತೆ. ರಾಜ್ಯದಲ್ಲಿ ಭಾರತ್ ಬಂದ್ಗೆ ವ್ಯಾಪಕ ಬೆಂಬಲ ಸಿಗ್ತಾ ಇದೆ. ನಾಳೆ ಬಂದ್ ಮಾಡುವಂತೆ ಎಲ್ಲಾ ಕಡೆ ಇವತ್ತೇ ಜಾಗೃತಿ ಮಾಡಿದ್ದಾರೆ. ಕೋಲಾರದಲ್ಲಿ ವಿವಿಧ ಸಂಘಟನೆಯವರು ಬೈಕ್ ರ್ಯಾಲಿ ಮಾಡಿ ಬಂದ್ ಜಾಗೃತಿ ಮಾಡಿದ್ರು. ಕೋಲಾರದ ಗಾಂಧಿ ವೃತ್ತ ರಸ್ತೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಯಿತು. ಕೋಲಾರದಲ್ಲಿ 21ಕ್ಕೂ ಹೆಚ್ಚು ಸಂಘಟನೆಗಳಿಂದ ನಾಳಿನ ಭಾರತ್ ಬಂದ್ಗೆ ಬೆಂಬಲ ನೀಡಲಾಗಿದೆ. ಭಾರತ್ ಬಂದ್ ಹಿನ್ನೆಲೆಯಲ್ಲಿ ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಬಂದ್ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರ ಪೊಲೀಸರು ಆಯುಕ್ತರು ಆಲ್ರೆಡಿ ಸಭೆಯನ್ನು ಮಾಡಿದ್ದಾರೆ. ಸಭೆಯಲ್ಲಿ ನಗರದ ಎಲ್ಲಾ ವಿಭಾಗದ ಡಿಸಿಪಿಗಳು ಕೂಡ ಭಾಗಿಯಾಗಿದ್ರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮ ತೆಗೆದುಕೊಳ್ಬೇಕು. ನಾಳೆ ಮುಂಜಾನೆ ಎಲ್ಲಾ ಇನ್ಸ್ಪೆಕ್ಟರ್ಗಳು ಬಂದೋಬಸ್ತ್ ಮಾಡಬೇಕು ಅಂತ ಹೇಳಿ ಡಿಸಿಪಿಗಳಿಗೆ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಸೂಚನೆ ಕೊಟ್ಟಿದ್ದಾರೆ. ನಾಳಿನ ಪ್ರತಿಭಟನೆಗೆ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿಯವರು ತಿಳಿಸಿದ್ದಾರೆ. ನಾಳೆ ನಡೆಯುವಂಥ ಪ್ರತಿಭಟನೆ ಮತ್ತು ಇತರ ಕಾರ್ಯಕ್ರಮಗಳಿಗೆ ನಮ್ಮ ಪೊಲೀಸರು ಸೂಕ್ತ ಬಂದೋಬಸ್ತನ್ನು ಮಾಡಿದ್ದಾರೆ. ಅದು ಬೆಂಗಳೂರು ನಗರದಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಕೂಡ 5,000 ಹೋಮ್ಗಾರ್ಡ್ಸನ್ನು ನಾಳೆಯ ಬಂದೋಬಸ್ತಿಗೆ ನಿಯೋಜನೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ರೆಗ್ಯುಲರ್ ಆಗಿ CRDR ಪೆಟ್ರೋಲ್ಸ್ ಕೂಡ ಬಂದೋಬಸ್ತ್ ಇರ್ತವೆ ಜನಸಾಮಾನ್ಯರಿಗೆ. ಪಬ್ಲಿಕ್ ಸರಣಿ ಬಂದ್ಗಳಿಂದ ಬೇಸತ್ತಿರುವ ಬಳ್ಳಾರಿ ಜಿಲ್ಲೆ ನಾಳೆ ಬಂದ್ ಆಗೋದು ಡೌಟ್. ನಾಳಿನ ಬಂದ್ಗೆ ಬಳ್ಳಾರಿಯಲ್ಲಿ ಬೆಂಬಲ ವ್ಯಕ್ತವಾಗಿಲ್ಲ. ನಾಳಿನ ಬಂದ್ಗೆ ಕೇವಲ ನೈತಿಕ ಬೆಂಬಲ ಅಷ್ಟೇ ಕೊಡ್ತೇವೆ ಅಂತ ಹಲವು ಸಂಘಟನೆಗಳು ಹೇಳಿವೆ. ಬಳ್ಳಾರಿ ವಿಭಜನೆ ವಿರೋಧಿಸಿ ಕಳೆದ 1.5 ತಿಂಗಳಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ 3 ಬಂದ್ ನಡೆದಿದೆ. ಈ ಮಧ್ಯೆ ಕರ್ನಾಟಕ ಬಂದ್ ಬಂತು. ಹೀಗೆ ಬಂದ್ನಿಂದ ಹೈರಾಣಾಗಿರೋ ಗಡಿನಾಡಿನ ಜನರು ನಾಳಿನ ಬಂದ್ಗೆ ಹೋಗೊಟ್ಟಿಲ್ಲ. ನಾಳಿನ ಬಂದ್ ಬಳ್ಳಾರಿಯ ಜಿಲ್ಲೆಯಲ್ಲಿ ಕೇವಲ ಪ್ರತಿಭಟನೆಗಷ್ಟೇ ಸೀಮಿತವಾಗುವ ಸಾಧ್ಯತೆ ಇದೆ. ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದ್ದು ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಭೆ ನಡೀತಾ ಇದೆ. ಗೋಹತ್ಯೆ ನಿಷೇಧ ಕಾನೂನು ಸೇರಿದಂತೆ ಹಲವು ವಿಧೇಯಕಗಳಿಗೆ ಸಂಪುಟ ಸಭೆ ಅನುಮೋದನೆ ಕೊಡುವ ಸಾಧ್ಯತೆ ಇದೆ. ಕ್ಯಾಬಿನೆಟ್ ಸಭೆ ಹಿನ್ನೆಲೆಯಲ್ಲಿ ವಿಧಾನಸಭೆ ಕಲಾಪ ನಾಳೆಗೆ ಮುಂದೂಡಿಕೆಯಾಗಿದೆ. ಇನ್ನು ಕ್ಯಾಬಿನೆಟ್ ಸಭೆ ನಡೀತಾ ಇರುವಾಗಲೇ ವಿಧಾನಸೌಧದ ಮುಂದೆ ಗೂಬೆ ಕಾಣಿಸಿಕೊಂಡಿದೆ. ವಿಧಾನಸೌಧದ ಗಿಡದ ಮೇಲೆ ಗೂಬೆ ಕುಳಿತಿತ್ತು.
ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಸಂಬಂಧ ವಿಧಾನ ಪರಿಷತ್ ಕಲಾಪದಲ್ಲಿ ಭಾರೀ ಗದ್ದಲ ನಡೆದಿದೆ. ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಕಾಯ್ದೆಯನ್ನು ಇವತ್ತು ಪಾಸ್ ಮಾಡಿ ನಾಳೆ ಈ ಬಗ್ಗೆ ಉತ್ತರ ಕೊಡ್ತೇನೆ ಅಂತ ಕಂದಾಯ ಸಚಿವ ಆರ್ ಅಶೋಕ್ ಹೇಳಿದಾಗ ಕಾಂಗ್ರೆಸ್ನ ವಿಕೆ ಹರಿಪ್ರಸಾದ್ ಕೆರಳಿದ್ರು. ಇದು ರೈತ ವಿರೋಧಿ ಕಾನೂನು, ನಾವೆಲ್ಲ ಹೊಟ್ಟೆಗೆ ಅನ್ನ ತಿಂತೇವೆ, ನೀವು ಅನ್ನ ತಾನೇ ತಿಂತೀರಾ ಅಂತ ಹರಿಪ್ರಸಾದ್ ಪ್ರಶ್ನೆ ಮಾಡಿದಾಗ ಆಡಳಿತ ಹಾಗೂ ವಿಪಕ್ಷ ಸದಸ್ಯರ ನಡುವೆ ವಾಗ್ವಾದ ನಡೆಯಿತು. ವಿಧಾನಸಭೆಯಲ್ಲಿ ಈಗಾಗಲೇ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಮಾತಾಡಿದ್ದಾರೆ. ನಾನು ಈ ಬಿಲ್ ಇರೋದಕ್ಕೋಸ್ಕರ ವಿರೋಧ ಪಕ್ಷದ ನಾಯಕರನ್ನ ವಿನಂತಿ ಮಾಡಿದೆ, ನಾನು ನಾಳೆ ರಿಪ್ಲೈ ಮಾಡ್ತೀನಿ ಅಂತ ಹೇಳಿ. ಅದರಿಂದ ದಯವಿಟ್ಟು ಅವ್ರಿಗೆ ಮಾತಾಡಲಿ. ನಾನು ಇವತ್ತು ದಿನ ಪಾಸ್ ಮಾಡಿಬಿಟ್ಟು ನಾವೇನಂತ ಪ್ರತಿಭಟನೆ ಮಾಡ್ತೀರಿ? ಆದ್ರಿಂದ ದಯವಿಟ್ಟು ನೀವು ನಾಳೆ ನೀವು ಪಾಸ್ ಪ್ರವಾಹ ಪರಿಹಾರದ ವಿಚಾರದಲ್ಲಿ ಸರ್ಕಾರ ವಿರುದ್ಧ ವಿಪಕ್ಷ ನಾಯಕ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪರಿಹಾರ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ ಅಂತ ಪ್ರಧಾನಿ ಮೋದಿ ವಿರುದ್ಧವೂ ಕಿಡಿಕಾರಿದ್ದಾರೆ. ರಾಜ್ಯದ 25 ಮಂದಿ ಬಿಜೆಪಿ ಸಂಸದರು ರಾಜ್ಯಕ್ಕೆ ಬರಬೇಕಾದ ಪರಿಹಾರವನ್ನು ತರುವ ಕೆಲಸ ಮಾಡಬೇಕು ಅಂತ ಸಿದ್ದರಾಮಯ್ಯ ಆಗ್ರಹಿಸಿದ್ದಾರೆ. ಇಷ್ಟೆಲ್ಲ 55,000 ಎಕರೆ ಬೆಳೆ ನಷ್ಟ ಆಗಿದೆಯಲ್ಲ, ಅದು ಸುಮಾರು 15,000 ಕೋಟಿ ಅಂತ ನೀವೇ ಒಪ್ಕೊಂಡಿದ್ದೀರಿ. ಮನೆಗಳು ಸುಮಾರು 50,000 ಮನೆಗಳು ನಷ್ಟ ಆಗಿದ್ದಾವೆ. 1 ರೂಪಾಯಿ ಇವತ್ತವರೆಗೆ ಬಿಡುಗಡೆ ಮಾಡಿಲ್ಲ. ರೈತರ ಸಮಸ್ಯೆ ಏನು, ಹೆಂಗೆ ಯಾರು ಬಗೆಹರಿಸೋರು? ಹಾಗಾದರೆ ರಾಜ್ಯ ಸರ್ಕಾರದ ಬೊಕ್ಕಸ ಖಜಾನೆ ಖಾಲಿ ಆಗ್ಬಿಟ್ಟಿದೆ. ಆ ಜನರಿಗೆ ಮಾಡ್ತಕ್ಕಂಥ ದ್ರೋಹ ಅಲ್ವಾ? ಕರ್ನಾಟಕ ಜನ ನಿಮ್ಗೆ 25 ಜನ ಗೆಲ್ಸ್ಕೊಡೋದು ಇದಕ್ಕ? ಪ್ರವಾಹ ಪರಿಹಾರ ವಿಚಾರದಲ್ಲಿ ಡಿಸಿಎಂ ಕಾರಜೋಳ ಹಾಗೂ ಕಾಂಗ್ರೆಸ್ ಶಾಸಕ ಎಂಬಿ ಪಾಟೀಲ್ ಮಧ್ಯೆ ವಿಧಾನಸಭೆಯಲ್ಲಿ ಮಾತಿನ ಜಟಾಪಟಿ ನಡೆಯಿತು. ಎಂಬಿ ಪಾಟೀಲ್ ಕಳೆದ 2 ವರ್ಷಗಳ ಪರಿಹಾರದ ಬಗ್ಗೆ ಶ್ವೇತಪತ್ರದಲ್ಲಿ ಲೆಕ್ಕ ಕೊಡಿ ಅಂತ ಮನವಿ ಮಾಡಿದಾಗ ಈ ವರ್ಷದ ಪರಿಹಾರದ ಬಗ್ಗೆ ಮಾತ್ರ ಪ್ರಶ್ನೆ ಮಾಡಿ ಅಂತ ಕಾರಜೋಳ ಹೇಳಿದರು. ಕಾರಜೋಳ ಅವರ ಈ ಮಾತಿಗೆ ಎಂಬಿ ಪಾಟೀಲ್ ಆಕ್ಷೇಪ ವ್ಯಕ್ತಪಡಿಸಿದಾಗ ಇಬ್ಬರ ನಡುವೆ ಮಾತಿನ ಜಟಾಪಟಿ ನಡೆಯಿತು. ಮತ್ತು ಒಂದುವರೆ ಆ ಕಾರಣದಿಂದ ಪ್ರವಾಹ ಬಂದಿದ್ರೆ ನಾವು ಅಲ್ಲಿ ಆ ಜನಕ್ಕೆ ಉತ್ತರಿಸ ನಿಜವಾದಂತಹ ಪರಿಹಾರ ಏನ್ ಲಾಸ್ ಆಗಿದೆ ಆ ಪರಿಹಾರ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇದು ಪ್ರಕೃತಿ ವಿಕೋಪ ಅಲ್ಲ, ಇನ್ ಕೆಲವೊಂದ್ ಕಡೆ ಸಮಸ್ಯೆಗಳಿದಾವೆ. ಈ ಮುಳುಗಡೆ ಆದಂತದ್ದು ಪರಿಹಾರ ಕೊಟ್ಟರು ಚರಂತಿ ಮಂಡ್ರಿ ಗೊತ್ತಿದೆ. ಅಲ್ಲಿ ನಮ್ಮ ಭಾಗದಾಗೆಲ್ಲರೂ ಕೂಡ ಪರಿಹಾರ ತಗೊಂಡಿದ್ದಾರೆ. ಆ ಟೈಮ್ನಲ್ಲಿ ಮನೆಗಳೆಲ್ಲನೂ ಕೂಡ ಈಗ ಕಟ್ಕೋರಿ ಅಂದ್ರೆ ಅವ್ರ ಕಡೆ ದುಡ್ಡಿಲ್ಲ. ಆ ಒಂದು ಭಾಗನೂ ಕೂಡ ಇದೆ. ನಾ ಇದ್ದ ಪರಿಸ್ಥಿತಿಯನ್ನು ವಿವರಣೆ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ಅನುಕೂಲ ಆಗಲಿ, ಸಹಾಯ ಆಗಲಿ ಅಂತೇಳಿ. ಇನ್ನೊಂದು ಭಾಗ ಇದು ಯಾವುದು ಸಂಬಂಧ ನಿಗಮ ಮಂಡಳಿಗೆ ನೇಮಕ ಮಾಡಿರುವುದಕ್ಕೆ ವಿಪಕ್ಷ ನಾಯಕ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಹಣಕಾಸು ಪರಿಸ್ಥಿತಿ ಹಾಳಾಗಿರುವ ಸಂದರ್ಭದಲ್ಲಿ ಬೋರ್ಡ್ ಚೇರ್ಮನ್ ಬೇಕಿತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಷ್ಟದ ಕಾಲ ಅಂತೀರಾ, ಆದ್ರೆ ಬೋರ್ಡ್ ಚೇರ್ಮನ್ ಮಾಡಿದ್ದೀರಿ, ಅವರಿಗೆ ಕಾರು ಆಫೀಸ್ ಕೊಟ್ಟು ದುಡ್ಡನ್ನ ವೆಚ್ಚವನ್ನ ಮಾಡ್ತಾ ಇದ್ದೀರಾ, ನೀವು ದುಂದು ವೆಚ್ಚ ಯಾಕೆ ಮಾಡ್ತಿದ್ದೀರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಿತವ್ಯಯ ಮಾಡ್ರಿ, ಮಿತವ್ಯಯ ಮಾಡ್ರಿ ಅಂತ ಎಲ್ಲರೂ ಮಾಡಿದ್ದೀರಾ? ಈಗ ಇಷ್ಟೊಂದೆಲ್ಲ ಕಷ್ಟ ಕಾಲ ಬಂದಿರುವಾಗ ಬೋರ್ಡ್ ಕಾರ್ಪೊರೇಷನ್ಗಳನ್ನೆಲ್ಲ ನೇಮಕ ಮಾಡಿದ್ದೀರಿ, ಚೇರ್ಮನ್ಗಳನ್ನ, ಅವ್ರಿಗೆ ಕಾರು, ಅವ್ರಿಗೆ ಆಫೀಸು, ಅವ್ರ ಸಿಬ್ಬಂದಿ, ಎಲ್ಲಿ ನೀವು ಆಸ್ಟರಿಟಿ ಮೆಜರ್ಸ್ ಎಲ್ ಮಾಡಿದ್ದೀರಿ? ದುಂದು ವೆಚ್ಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಚಳಿಗಾಲದ ಅಧಿವೇಶನದಲ್ಲಿ ಲವ್ ಜಿಹಾದ್ ತಡೆ ಮಸೂದೆ ಮಂಡನೆಯಾಗಲ್ಲ, ಕೇವಲ ಗೋಹತ್ಯೆ ನಿಷೇಧ ಮಸೂದೆ ಮಂಡನೆಯಾಗಲಿದೆ. ಈ ಬಗ್ಗೆ ಸಿಎಂ ಬಿಎಸ್ವೈ ಶಿವಮೊಗ್ಗದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಲವ್ ಜಿಹಾದ್ ವಿಚಾರದ ಬಗ್ಗೆ ಈ ಬಾರಿಯ ಅಧಿವೇಶನದಲ್ಲಿ ಮಂಡನೆ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಗೋಹತ್ಯೆ ನಿಷೇಧ ಮಸೂದೆಯನ್ನು ನಾಳೆ ಮಂಡಿಸಲು ಸಚಿವರಿಗೆ ತಿಳಿಸಿದ್ದೇನೆ ಅಂದರು. ಎರಡೂ ಕಡೆಯವರಿಗೆ ನ್ಯಾಯ ಒದಗಿಸುವಂತಹ ಅಧಿವೇಶನ ಇದಾಗಬೇಕು, ಇದು ನಮ್ಮ ಆಶಯ ಅಂತ ತಿಳಿಸಿದರು. ಹಿಂದೆ ಮಣ್ಣೆ ಮಾಡಿದ್ದು ರಾಜ್ಯಪಾಲರದ್ದು ವಾಪಸ್ ಕಳಿಸಿದ್ರು, ಅದೇ ರೀತಿಯಲ್ಲಿ ಮತ್ತೊಮ್ಮೆ ಮಣ್ಣೆ ಮಾಡೋಕ್ಕೆ ಇವತ್ತು ಲಾ ಮಿನಿಸ್ಟರ್ ಕೇಳಿದೆ. ನಾಳೆ ನಡೆದಲ್ಲಿ ಗೋಹತ್ಯೆ ನಿಷೇಧ ಮಸೂದೆ ಮಣ್ಣೆ ಮಾಡಿ ಅದನ್ನು ಅಪ್ರೂವ್ ಮಾಡ್ತೇವೆ. ಲವ್ ಜಿಹಾದ್ದು ನೆಕ್ಸ್ಟ್ ಅಸೆಂಬ್ಲಿ ಬಗ್ಗೆ ಯೋಚನೆ ಮಾಡ್ತೀವಿ, ಈ ಸಾರಿ ಮಣ್ಣೆ ಮಾಡಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿ ವಿಚಾರದಲ್ಲಿ ಆಡಳಿತ ಪಕ್ಷದ ನಾಯಕರ ನಡುವೆ ಜಟಾಪಟಿ ನಡೆದಿದೆ. ವಿಧಾನ ಪರಿಷತ್ತಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ವಿಚಾರ ಚರ್ಚೆ ವೇಳೆ ಡಿಸಿಎಂ ಅಶ್ವಥ್ ನಾರಾಯಣ್ ಹಾಗೂ ಎಚ್ ವಿಶ್ವನಾಥ್ ಮಧ್ಯೆ ಟಾಕ್ ವಾರ್ ನಡೆಯಿತು. ಉನ್ನತ ಶಿಕ್ಷಣ ಇಲಾಖೆ ರಚಿಸಿರುವ ಸಮಿತಿಗೆ ಎಸ್ವಿ ರಂಗನಾಥ್ ಅವರನ್ನು ಅಧ್ಯಕ್ಷರಾಗಿ ನೇಮಿಸಿದ್ದು ಅಪರಾಧ ಅಂತ ಎಚ್ ವಿಶ್ವನಾಥ್ ಆಕ್ರೋಶ ವ್ಯಕ್ತಪಡಿಸಿದ್ದಕ್ಕೆ ಡಿಸಿಎಂ ಅಶ್ವಥ್ ನಾರಾಯಣ್ ಆಕ್ಷೇಪ ಮಾಡಿದರು. ಈ ವೇಳೆ ಇಬ್ಬರ ನಡುವೆ ಮಾತಿನ ಜಟಾಪಟಿ ನಡೆಯಿತು.
ಈ ನಾಡಿಗೆ ಉತ್ತಮ ಕೊಡುಗೆಯನ್ನು ಕೊಟ್ಟಂತವರು ಅವ್ರ ಬಂದು ಈ ರೀತಿ ಹೇಳಿಕೆ ಕೊಡುವಂತದ್ದು ಮಟ್ಟಿಗೆ ಸರಿ ಇಲ್ಲ. ಅವ್ರ ಸಂಸ್ಥೆ ಎಷ್ಟು ಮಟ್ಟಿಗೆ ಇದೆ ಅನ್ನೋದು ಎಲ್ಲರೂ ಸಹ ನೋಡ್ತಾರೆ. ವಿಧಾನಸಭೆಯ ಕಲಾಪದಲ್ಲಿ ಆಪರೇಷನ್ ಕಮಲದ ಬಗ್ಗೆ ಸ್ವಾರಸ್ಯಕರ ಪ್ರಸಂಗ ನಡೆಯಿತು. ನೀನು ಆಪರೇಷನ್ ಕಮಲದ ವೇಳೆ ಏನೆಲ್ಲ ಮಾಡಿದ್ಯಾ ಅಂತ ಗೊತ್ತಿದೆ ಅಂತ ಸಚಿವ ಆರ್ ಅಶೋಕ್ ಅವರನ್ನ ಸಿದ್ದರಾಮಯ್ಯ ಕಾಲೆಳೆದ್ರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಸಚಿವ ಮಾಧುಸ್ವಾಮಿ ಆಪರೇಷನ್ ಕಮಲಕ್ಕೆ ಪರೋಕ್ಷವಾಗಿ ಸಿದ್ದರಾಮಯ್ಯ ಬೆಂಬಲಿಸಿದ್ರು ಅನ್ನೋ ರೀತಿ ಟಾಂಗ್ ಕೊಟ್ರು. ಆಪರೇಷನ್ ಕಮಲದ ವೇಳೆ ನಿಮ್ಮ ಉಪಕಾರವನ್ನ ಸಹ ನಾವು ಮರೆತಿಲ್ಲ ಸರ್ ಅಂತ ಸಿದ್ದರಾಮಯ್ಯರಿಗೆ ಹೇಳಿದಾಗ ಇಡೀ ಸದನ ನಗೆಗಡಲಲ್ಲಿ ತೇಲಿತು. ಬಹಳ ಗೊತ್ತಿದೆ ನನಗೆ ಅಶೋಕ್ ನೀ ಏನೇನು ಮಾಡಿದೆ ಅಂತ ಗೊತ್ತಿದೆ. ನಾನೇನು ಮಾಡಿಲ್ಲ ಸರ್. ಆಪರೇಷನ್ ಕಮಲ್ದಲ್ಲಿ ಏನೇನು ಮಾಡಿದ್ಯಾಂತ ಅಶೋಕ್ಗಿಂತ ನಿಮ್ ಸಹಾಯ ನಾವು ಮರೆಯಂಗಿಲ್ಲ. ನಾವು ಮರೆಯಂಗಿಲ್ಲ. ನೀವು ಮಾಡೋ ಸಹಾಯ ಅಶೋಕ್ ನಾವು ಮರೆಯಕ್ಕಾಗತ್ತೆ ಸರ್. ನಾನು ನೀವು ಮಾಡೋ ಸಹಾಯನ ನಾವು ಯಾವಾಗ್ಲೂ ಮರೆಯಕ್ಕಾಗಲ್ಲ. ನಾನು ಏನ್ ಮಾಡಿದ್ಯಪ್ಪ ನಿಮ್ಗೆ? ಬಿಜೆಪಿಗೆ ಏನ್ ಮಾಡಿದ್ದೀನಿ ನಾನು? ಕೆಲವೊಂದು ಹೇಳಬೇಕಾಗತ್ತೆ. ಏನ್ರಿ ಮಾಡಿದೀನಿ ನಾನು? ನೀವು ಹೇಳ್ಬೇಡಿ ಅಂತ ಹೇಳಿದ್ದೀರಲ್ಲ. ಎರಡು ದಿನದಿಂದ ಪತ್ರಿಕೆಯಲ್ಲಿ ನಿಮ್ದೇ ಸುದ್ದಿ ಸರ್, ಡೈಲಿ ನಿಮ್ದೇ ಸುದ್ದಿ, ನೀವೇ ಕಳ್ಸಿಕೊಟ್ಟಿದ್ದೀರಲ್ಲ ಅಂತ. ನಿಮ್ಮ ವಕ್ತಾರರು ಕುಮಾರಸ್ವಾಮಿ ಅಂತ ತಿಳ್ಕೋಬೇಕ? ನಮ್ಗೆ ಉಪಕಾರ ಸ್ಮರಣೆ ಮಾಡ್ತಾ ಇದೀವಿ ಅಷ್ಟೇ, ನಾವು ಅಂದ್ಕೊಂಡಿಲ್ಲ. ನೀವ್ ಯಾವ ಪರಿಷತ್ ಸಭಾಪತಿ ವಿರುದ್ಧ ಬಿಜೆಪಿ ಮಂಡಿಸಲಿರುವ ಅವಿಶ್ವಾಸ ನಿರ್ಣಯವನ್ನ ಜೆಡಿಎಸ್ ಬೆಂಬಲಿಸುವ ಸಾಧ್ಯತೆ ಇದೆ. ಈ ಬಗ್ಗೆ ಎಚ್ಡಿ ಕುಮಾರಸ್ವಾಮಿ ಸುಳಿವು ಕೊಟ್ಟಿದ್ದಾರೆ. ಸಭಾಪತಿ ಅವಿಶ್ವಾಸ ನಿರ್ಣಯಕ್ಕೆ ಯಾವೊಬ್ಬ ಕಾಂಗ್ರೆಸ್ ನಾಯಕನು ಬೆಂಬಲ ಕೇಳಿಲ್ಲ. ಅವರು ಬೆಂಬಲ ಕೇಳದಿದ್ರು ಅವರಿಗೆ ಬೆಂಬಲ ಕೊಡೋದಕ್ಕೆ ನಾವು ಯಾರು ಅವರ ಗುಲಾಮರಲ್ಲ ಅಂತ ಎಚ್ಡಿಕೆ ಹೇಳಿದ್ದಾರೆ. ಈ ಮೂಲಕ ಬಿಜೆಪಿ ಜೊತೆ ಹೋಗುವ ಸುಳಿವು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ದೌಲತ್ತೇ ಅದರ ದುಸ್ಥಿತಿಗೆ ಕಾರಣ ಅಂತ ಕಿಡಿಕಾರಿರುವ ಎಚ್ಡಿಕೆ, ಅವಿಶ್ವಾಸ ನಿರ್ಣಯದ ವೇಳೆ ಜೆಡಿಎಸ್ನ ಜಾತ್ಯತೀತತೆ ಬಹಿರಂಗವಾಗಲಿದೆ ಅನ್ನುವ ಸಿದ್ದರಾಮಯ್ಯ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಆಪ್ತ ಸಿಎಂ ಇಬ್ರಾಹಿಂ ಮತ್ತೆ ಜೆಡಿಎಸ್ ಕಡೆ ವಾಲಿದ್ದಾರೆ. ಇವತ್ತು ಇಬ್ರಾಹಿಂ ಅವರನ್ನ ಎಚ್ಡಿ ಕುಮಾರಸ್ವಾಮಿ ಭೇಟಿಯಾಗಿ ಜೆಡಿಎಸ್ ಪಕ್ಷಕ್ಕೆ ಆಹ್ವಾನಿಸಿದ್ದಾರೆ. ಸೂಕ್ತ ಸಂದರ್ಭದಲ್ಲಿ ಅವರು ಮನೆಗೆ ವಾಪಸ್ ಬರ್ತಾರೆ ಅಂತ ಎಚ್ಡಿಕೆ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯ ಟೇಸ್ಟ್ ಬದಲಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ ಇಬ್ರಾಹಿಂ, ಶೀಘ್ರ ಒಳ್ಳೆ ನಿರ್ಧಾರ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಮೂಲಗಳ ಪ್ರಕಾರ ಸಿಎಂ ಇಬ್ರಾಹಿಂಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನದ ಆಫರ್ ನೀಡಲಾಗಿದೆ ಅಂತ ಗೊತ್ತಾಗಿದೆ. ಸಚಿವ ಸ್ಥಾನದ ಆಕಾಂಕ್ಷಿ ಎಂಟಿಬಿ ನಾಗರಾಜ್ ಸಿಎಂ ಬಿಎಸ್ವೈ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಡಿಯೂರಪ್ಪ ನಮ್ಮನ್ನ ಮಂತ್ರಿ ಮಾಡ್ತೀನಿ ಅಂತಾನೆ ಇದ್ದಾರೆ, ನಮ್ಮನ್ನ ಮಂತ್ರಿ ಮಾಡ್ತಾರೆ ಅಂತ ನಾವು ಕಾಯ್ತಾ ಇದ್ದೇವೆ. ನಮ್ಮನ್ನ ಮಂತ್ರಿ ಮಾಡುವವರೆಗೂ ಸಿಎಂ ಅವರನ್ನ ಬಿಡೋದಿಲ್ಲ. ನಾವು ಮಾಡಿರೋ ತ್ಯಾಗದ ಬಗ್ಗೆ ನೀವೇ ಸಿಎಂ ಅವರನ್ನ ಪ್ರಶ್ನಿಸಿ ಅಂತ ನ್ಯೂಸ್ 18 ಕನ್ನಡದ ಬಳಿ ಅಸಮಾಧಾನ ತೋಡ್ಕೊಂಡ್ರು. ಅಲ್ಲದೆ ಪರಿಷತ್ ಸ್ಥಾನ ತ್ಯಜಿಸುವ ವಿಚಾರವಾಗಿ ಸಿಎಂ ನಡೆ ನೋಡಿ ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಶೀಘ್ರದಲ್ಲೇ ಸಚಿವರಾಗಿಯೇ ಸದನಕ್ಕೆ ಬರ್ತೇವೆ ಅನ್ನುವ ವಿಶ್ವಾಸವನ್ನೂ ವ್ಯಕ್ತಪಡಿಸಿದ್ದಾರೆ. ಆರು ವಾರಗಳಲ್ಲಿ ಬಿಬಿಎಂಪಿಗೆ ಚುನಾವಣೆ ನಡೆಸಲು ಹೈಕೋರ್ಟ್ ನೀಡಿರುವ ಆದೇಶ ಪ್ರಶ್ನಿಸಿ ಸುಪ್ರೀಂಕೋರ್ಟ್ ಮೊರೆ ಹೋಗಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಈಗಿರುವ 198 ವಾರ್ಡ್ಗಳಿಗೆ ಬದಲಾಗಿ 293 ವಾರ್ಡ್ ಪುನರ್ ವಿಂಗಡಣೆ ಮಾಡಿದ ಬಳಿಕ ಚುನಾವಣೆ ನಡೆಸಬೇಕು. ಈ ಪ್ರಕ್ರಿಯೆಗೆ ಹೆಚ್ಚಿನ ಸಮಯಾವಕಾಶ ಬೇಕಾಗಿದೆ. ಅದಕ್ಕಾಗಿ ಹೈಕೋರ್ಟ್ ಆದೇಶದ ವಿರುದ್ಧ ಸುಪ್ರೀಂಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಕಾನೂನು ಸಚಿವ ಮಾಧುಸ್ವಾಮಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಮತ್ತೊಮ್ಮೆ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯದ ಕೂಗು ಕೇಳಿ ಬಂದಿದೆ. ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ರಾಜ್ಯ ಪ್ರತ್ಯೇಕವಾಗಲಿ ಅನ್ನುವ ಒಂದು ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಎ ದಾಂಡಿ ಅವರು ಆಗ್ರಹ ಮಾಡಿದ್ದಾರೆ. ಆದಿ ಚುಂಚನಗಿರಿ ಶಾಖಾ ಮಠದ ಸೋಮೇಶ್ವರ ಸ್ವಾಮೀಜಿ ಪ್ರತ್ಯೇಕ ದಕ್ಷಿಣ ಕರ್ನಾಟಕ ರಾಜ್ಯದ ಬೇಡಿಕೆ ಇಟ್ಟಿರುವುದನ್ನು ಎ ದಾಂಡಿಯ ಸಮರ್ಥಿಸಿಕೊಂಡಿದ್ದಾರೆ. ಮಾಜಿ ಸಚಿವ ವಿನಯ್ ಕುಲಕರ್ಣಿಗೆ ಇನ್ನೊಂದಿಷ್ಟು ದಿನ ಜೈಲೂಟವೇ ಫಿಕ್ಸ್ ಆಗಿದೆ. ಧಾರವಾಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ಯೋಗೀಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರುವ ವಿನಯ್ ಕುಲಕರ್ಣಿಯ ನ್ಯಾಯಾಂಗ ಬಂಧನದ ಅವಧಿಯನ್ನು ಸಿಬಿಐ ವಿಶೇಷ ನ್ಯಾಯಾಲಯ ವಿಸ್ತರಣೆ ಮಾಡಿದೆ. ಮತ್ತೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ ಮಾಡಿದೆ. ಹೀಗಾಗಿ ಡಿಸೆಂಬರ್ 21ರವರೆಗೆ ಮಾಜಿ ಮಂತ್ರಿ ಜೈಲಿನಲ್ಲಿ ಇರಬೇಕಾಗಿದೆ. ಚಿಕನ್ ಅಂಗಡಿಯಲ್ಲಿ ಬಾಲಕನೊಬ್ಬ ಕೈಚಳಕ ತೋರಿಸಿ ಕಳ್ಳತನ ಮಾಡಿದ್ದಾನೆ. ಚಿಕನ್ ಖರೀದಿಗೆ ಬಂದಿದ್ದ ರಮೇಶ್ ಅನ್ನೋರ ಪಕ್ಕಕ್ಕೆ ಬಂದ ಬಾಲಕ ಕವರ್ ಅಡ್ಡ ಇಟ್ಟು 10,000 ರೂಪಾಯಿ ಎಗರಿಸಿ ಎಸ್ಕೇಪ್ ಆಗಿದ್ದಾನೆ. ಬಾಲಕನ ಕೈಚಳಕದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ಪಾಲನಾ ಜೋಗಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಇನ್ನುಳಿದ 10 ಪ್ರಮುಖ ಸುದ್ದಿ ನೋಡೋಣ. ಬ್ರೇಕ್ ಆದ್ಮೇಲೆ ನೋಡೋಣ.
ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ಬಿಜೆಪಿ ನಡೆಸ್ತಾ ಇದ್ದ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದೆ. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ನಡೆಸಿದ ಲಾಠಿ ಚಾರ್ಜ್ ಅಲ್ಲಿ ಬಿಜೆಪಿಯ ಓರ್ವ ಕಾರ್ಯಕರ್ತ ಮೃತಪಟ್ಟಿದ್ದಾನೆ. ರೈತರ ಹೋರಾಟ ಬೆಂಬಲಿಸಿ ಕಿಸಾನ್ ಯಾತ್ರೆ ಹೊರಟಿದ್ದ ಉತ್ತರ ಪ್ರದೇಶದ ಮಾಜಿ ಸಿಎಂ ಅಖಿಲೇಶ್ ಯಾದವ್ ಅರೆಸ್ಟ್ ಆಗಿದ್ದಾರೆ. ಲಕ್ನೋದಿಂದ ಕನೌಜ್ಗೆ ಯಾತ್ರೆ ಹೊರಟಿದ್ದ ಅಖಿಲೇಶ್ ಯಾದವ್ ಮತ್ತು ಸಮಾಜವಾದಿ ಪಕ್ಷದ ಕಾರ್ಯಕರ್ತರ ಯಾತ್ರೆಯನ್ನು ಪೊಲೀಸರು ತಡೆದರು. ಸಿಆರ್ಪಿಸಿ ಸೆಕ್ಷನ್ 144 ಅನ್ನು ಉಲ್ಲಂಘಿಸಿದ್ದಾರೆ ಎಂಬ ಆರೋಪದ ಮೇಲೆ ಅಖಿಲೇಶ್ ಯಾದವ್ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ನಿವಾರ್ ಬುರೇವಿ ಬೆನ್ನಲ್ಲೇ ಮತ್ತೊಂದು ಸೈಕ್ಲೋನ್ ಭೀತಿ ಎದುರಾಗಿದೆ. ಕೆಲವೇ ದಿನಗಳಲ್ಲಿ ಹಿಂದೂ ಮಹಾಸಾಗರದಲ್ಲಿ ಅರ್ನಬ್ ಎಂಬ ಚಂಡಮಾರುತ ಅಬ್ಬರಿಸಲಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಈ ಚಂಡಮಾರುತ ಯಾವಾಗ ಅಪ್ಪಳಿಸಲಿದೆ ಅನ್ನುವ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಡ್ರಗ್ಸ್ ಕೇಸ್ನಲ್ಲಿ ಜೈಲು ಸೇರಿರುವ ನಟಿ ಸಂಜನಾಗೆ ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲು ಹೈಕೋರ್ಟ್ ಆದೇಶ ಮಾಡಿದೆ. ಅನಾರೋಗ್ಯ ಕಾರಣಕ್ಕೆ ನಟಿ ಸಂಜನಾ ಜಾಮೀನು ನೀಡುವಂತೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಸಿ ಆದೇಶ ಕಾಯ್ದಿರಿಸುವ ಹೈಕೋರ್ಟ್ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ನಡೆಸಲು ಸೂಚನೆಯನ್ನು ಕೊಡಲಿದೆ. ಕೊರೋನಾ ನಿರ್ಬಂಧದ ನಡುವೆಯೂ ರಾತ್ರೋರಾತ್ರಿ ಜಾತ್ರೆ ನಡೆದಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಜೇರಟಗಿ ಗ್ರಾಮದಲ್ಲಿ ಅಧಿಕಾರಿಗಳ ಕಣ್ತಪ್ಪಿಸಿ ರೇವಣ ಸಿದ್ದೇಶ್ವರ ಜಾತ್ರೆ ಮಾಡಲಾಗಿದೆ. ಭಕ್ತರು ಬೆಳಗಿನ ಜಾವ ನೂಕುನುಗ್ಗಲು ಮಾಡಿ ತೆರೆಳಿದಿದ್ದಾರೆ. ನೂಕುನುಗ್ಗಲಿನಲ್ಲಿ ತೇರಿಗೆ ಸಿಲುಕಿ ಹಲವರು ಗಾಯಗೊಂಡಿದ್ದಾರೆ. ಇನ್ನುಳಿದ ಐದು ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಗಲಾಟೆ ನಡೆದಿದೆ. ಕಾಂಗ್ರೆಸ್ ಮುಖಂಡರು ಸಂಸದ ಡಿಕೆ ಸುರೇಶ್ ಎದುರು ಕಿತ್ತಾಡಿಕೊಂಡಿದ್ದಾರೆ. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ವೀಣಾ ಚಂದ್ರು ಹಾಗೂ ಮಹಾಲಿಂಗು ನಡುವೆ ಕಿತ್ತಾಟ ನಡೆದಿದ್ದು ಕೈಕೈ ಮಿಲಾಯಿಸುವ ಹಂತಕ್ಕೂ ತಲುಪಿತ್ತು. ಮಂಡ್ಯ ತಾಲೂಕಿನ ಪಂಚೇಗೌಡನ ದೊಡ್ಡಿ ಗ್ರಾಮದಲ್ಲಿ ಮಡಿಕೇರಿಯ ವಿರಾಜಪೇಟೆಯ ತಹಸೀಲ್ದಾರ್ ಯೋಗಾನಂದ್ರಿಂದ ಆಮಿಷ ಒಡ್ಡಿದ ಆರೋಪ ಕೇಳಿಬಂದಿದೆ. ಪತ್ನಿ ಪೂರ್ಣಿಮಾರನ್ನ ಅವಿರೋಧ ಆಯ್ಕೆ ಮಾಡಿದರೆ 25 ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿ ಮಾಡಿಸುವುದಾಗಿ ಭರವಸೆ ನೀಡಿದ್ದಾರಂತೆ. ತಹಸೀಲ್ದಾರ್ ಆಮಿಷದ ಭರವಸೆಗೆ ಗ್ರಾಮಸ್ಥರು ಒಪ್ಪಿಗೆ ಸೂಚಿಸಿದ್ದಾರಂತೆ. ಗ್ರಾಮ ಪಂಚಾಯತ್ ರಚನೆ ಮಾಡುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ದಾರೆ. ಗದಗ ತಾಲೂಕಿನ ಚಿಂಚಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ನೀಲಗುಂದ ಗ್ರಾಮಕ್ಕೆ ಪ್ರತ್ಯೇಕ ಗ್ರಾಮ ಪಂಚಾಯತ್ ಕೊಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪುಟ್ಟಿರಮ್ಮ ದೊಡ್ಡಿಯ ಮಹಾದೇವಮ್ಮ ಎಂಬ ಮಹಿಳೆಗೆ ಆಂಬ್ಯುಲೆನ್ಸ್ನಲ್ಲಿ ಹೆರಿಗೆಯಾಗಿ ಮಗು ಸಾವನ್ನಪ್ಪಿದೆ. ನೆನೆಯಿಂದ ಗರ್ಭಿಣಿ ಮಹಾದೇವಮ್ಮ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಅಲೆದಾಡಿದ್ರು. ಕೊನೆಗೆ ಮೈಸೂರಿಗೆ ಬರುವಾಗ ಆಂಬ್ಯುಲೆನ್ಸ್ನಲ್ಲಿ ಹೆರಿಗೆಯಾಗಿದ್ದು ಮಗು ಸಾವನ್ನಪ್ಪಿದೆ. ಮೈಸೂರಿಗೆ ಮಂಗೋಲಿಯಾದ ಅತಿಥಿಗಳು ವಲಸೆ ಬಂದಿದ್ದಾರೆ. ಕಬಿನಿ ಜಲಾಶಯದ ಹಿನ್ನೀರಿಗೆ ನೇಪಾಳ, ಮಂಗೋಲಿಯಾ, ಸೈಬೀರಿಯಾ ದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಬಾರ್ ಹೆಡ್ ಗೋಸ್ ಪಕ್ಷಿಗಳು ಪ್ರತಿ ವರ್ಷ ಇಲ್ಲಿಗೆ ವಲಸೆ ಬರುತ್ತೆ. ಈಗ ಸಂತಾನೋತ್ಪತ್ತಿ ಮುಗಿಸಿ ಮರಿಗಳೊಂದಿಗೆ ವಲಸೆ ಬಂದಿವೆ. ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18.